ಜೈ ಗುರುದೇ ನಮಸ್ಕಾರ. ನಾಟಿ ಮದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ನಾಟಿ ವೈದ್ಯ ಪಂಡಿತ ಪುಟ್ಟಸ್ವಾಮಿ. ಬಂಧುಗಳೇ, ಸ್ವರ ಮಾಧ್ವರಿಯಾಗಿರಬೇಕು, ಶ್ವಾಸಕೋಶದಲ್ಲಿ ಕಫ ಇರಬಾರ್ದು, ಕೆಮ್ಮು ಬರಬಾರ್ದು, ಮತ್ತು ನಾವು ಆರೋಗ್ಯವಾಗಿರಬೇಕು, ನೆಮ್ಮದಿಯ ನಿದ್ರೆ ಮಾಡಬೇಕು, ಮೂಗು ಕಟ್ಟಬಾರ್ದು. ನಿಶ್ವಾಸ ಉಚ್ಛ್ವಾಸಗಳಲ್ಲಿ ನಾವು ಸಮತೋಲನವಾಗಿ ಕಾಪಾಡಿಕೊಳ್ಬೇಕು ಅಂದರೆ ನಾವು ಪ್ರಾಣಾಯಾಮ ಮಾಡಬೇಕು, ಯೋಗ ಮಾಡಬೇಕು, ಮತ್ತು ಈಗ ನಿಸರ್ಗದತ್ತವಾದಂಥ ಗಿಡಮೂಲಿಕೆಗಳನ್ನು ಬಳಸ್ಕೋಬೇಕು ಅಂತ ಒಂದು ಗಿಡಮೂಲಿಕೆ ಔಷಧ ಈಗ ಇವತ್ತು ಸಂಚಿಕೆಯಲ್ಲಿ ಬರ್ತಾಯಿದೆ. ನಿಮಗೆ ಅವರಿಕೆ ಗಿಡ ಈಗಾಗಲೇ ತಿಳಿಸಿದ್ದೀನಿ. ಇದಕ್ಕೆ ಹಲವಾರು ಹೆಸರುಗಳಿದೆ. ಅವರಿಕೆ ಗಿಡದ ಹೂವುಗಳನ್ನು ಕಿತ್ಕೊಳ್ತಾ ಇದ್ದೀನಿ ನೋಡಿ. ಅವರಿಕೆ ಗಿಡದ 4 ಅಥವಾ 6 ಮೊಗ್ಗನ್ನು ತೆಗೆದುಕೊಳ್ತಾ ಇದ್ದೀನಿ. ಮತ್ತು ಮುಖ್ಯವಾಗಿ ಬೇಕಾಗಿರುವುದು ಆಡುಸೋಗೆ ಹೂವು. ಆಡುಸೋಗೆ ಹೂವನ್ನು ಬಳಸ್ಕೊತಾ ಇದ್ದೀನಿ. 4 ರಿಂದ 6 ಆಡುಸೋಗೆ ಮೊಗ್ಗು ಮತ್ತು ಒಂದು ಎಲೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಒಂದು ಎಲೆ ಸಾಕು. ಒಂದು ಎಲೆ ತೆಗೆದುಕೊಂಡಿದ್ದೀನಿ ಮತ್ತು ಆಡುಸೋಗೆ ಹೂವನ್ನು ತೆಗೆದುಕೊಂಡಿದ್ದೀನಿ, ಅವರಿಕೆ ಮೊಗ್ಗು. ಹೀಗೇನು ಮಾಡೋಣ, ಎಲ್ಲವನ್ನು ಹಾಕಿಕೊಂಡು ಚೆನ್ನಾಗಿ ನಯವಾಗಿ ಹರ್ಕೊಳ್ಳೋದು. ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ, ಕಾಳುಮೆಣಸು ಒಂದು 4 ಕಾಳುಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಅರಿಯೋದು, ಕುಟ್ಟೋದು. ಇದನ್ನು ಹರಿದು ಚೆನ್ನಾಗಿ ಏನು ಮಾಡೋದು, ಎಲ್ಲವನ್ನು ನಯವಾಗಾದ ಮೇಲೆ ರೆಡಿಯಾಗಿದೆ ಔಷಧ. ಏನು ಮಾಡೋದು, ಈಗ ಎಲ್ಲವನ್ನು ತೆಗೆದುಕೊಳ್ಳೋದು, ಒಂದು ಬಟ್ಟೆಗೆ ಹಾಕ್ಕೊಳ್ಳೋದು. ಇದರಲ್ಲಿ ಸ್ವಲ್ಪ ರಸ ಕಡಿಮೆ ಇರುತ್ತೆ, ಅದಕ್ಕೇನು ಮಾಡೋಣ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಏನು ಮಾಡೋದು, ಅದನ್ನು ಸಂಪೂರ್ಣವಾಗಿ ರಸವನ್ನೆಲ್ಲ ಹಿಂಡ್ಕೊಳ್ಳೋದು. ಸುಮಾರು 10 ml ರಷ್ಟು ರಸ ಬಂದಿದೆ. 10 ml ರಷ್ಟು ರಸ ಬಂದಿದೆ. ಸ್ವಲ್ಪ ನೀರು ತೆಗೆದುಕೊಳ್ಳೋಣ. ನೀರು ತೆಗೆದುಕೊಂಡು ಅದರೊಳಗಡೆಗೆ ಹಾಕ್ಕೊಳ್ಳೋಣ. ಈಗ ಬೇಕು ಅಂದರೆ ಬೆಲ್ಲ, ಇಲ್ಲವಾದರೆ ಜೇನುತುಪ್ಪ. ಬೇಕೆನಿಸಿದರೆ ಬೆಲ್ಲ, ಇಲ್ಲದಿದ್ದರೆ ಜೇನುತುಪ್ಪ ಹಾಕ್ಕೊಂಡು ಒಂದು ಪಾನೀಯದಂತೆ, ಒಂದು ಟಾನಿಕ್ ಅಂತೆ ಮಾಡ್ಕೊಳ್ಳೋದು. ನೀವು ಬೆಳಗ್ಗೆ ಮತ್ತು ಸಂಜೆ ಇದನ್ನು ಸೇವನೆ ಮಾಡ್ಬೋದು. ಇನ್ನು ಬೇಕಾದರೆ ನಿಮಗೆ ಒಂದು ಚಿಟಿಕೆಯಷ್ಟು ಮಧುರ, ಇಲ್ಲಿ ಅತಿ ಮಧುರದ ಚೂರ್ಣ, ಜ್ಯೇಷ್ಠ ಮದ, ಅದನ್ನು ಮಾಡಿಟ್ಕೊಂಡಿದ್ದೀನಿ. ಒಳಗಡೆಗೆ ಹಾಕಿಕೊಂಡು ತಿರುಗಿಕೊಳ್ಳೋದು, ಕುಡಿಯೋದಷ್ಟೇ. ಇದನ್ನು ಬೆಳಗ್ಗೆ ಸಂಜೆ ಕುಡಿತಾ ಬನ್ನಿ. ಖಾಲಿ ಹೊಟ್ಟೆಗೆ ಸಂಪೂರ್ಣವಾಗಿ ಕಫಜನ್ಯ ಕರಗತ್ತೆ, ಕೆಮ್ಮು ನಿವಾರಣೆ ಆಗುತ್ತೆ, ಎದೆಯಲ್ಲಿ ಕಟ್ಟಿರುವ ಕಫ ದೂರ ಆಗುತ್ತೆ, ಕೆಮ್ಮಿಗೆ ರಾಮಬಾಣ. ಮಾಡ್ತೀರಾ ಮನೆಯಲ್ಲಿ, ಆಚರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ, ಆರೋಗ್ಯವಂತರಾಗಿರ್ತೀರ. ನಮಸ್ಕಾರ ಅಲ್ಲ.